ಕನ್ನಡ ಕಲಿಬೇಕಂತವರು ಇದನ್ನು ಖಂಡಿತವಾಗಿ ಟ್ರೈ ಮಾಡಿ. ಈ ಹಾಡು ಈ ಪದ್ಯ ಬಂದು ತುಂಬ ಹಳೆ ಪದ್ಯ. ನಾನು ಚಿಕ್ಕ ವಯಸ್ಸಿನಲ್ಲಿರ್ಬೇಕಾದ್ರೆ ನಮ್ಮ ಒಬ್ಬ ಶಿಕ್ಷಕರು ನನಗೆ ಹೇಳ್ಕೊಟ್ಟದ ಒಂದು ಪದ್ಯ. ಈ ಪದ್ಯನೂ ತುಂಬ ಚೆನ್ನಾಗಿದೆ, ಹಾಡೋದಕ್ಕೂ ತುಂಬ ಖುಷಿ ತರುತ್ತೆ. ಈಗ ನಾನು ಒಬ್ಬ ಶಿಕ್ಷಕಿಯಾಗಿ ಇನ್ನು ಬೇರೆಯವ್ರಿಗೂ ಇದನ್ನು ಹೇಳ್ಕೊಡ್ಬೇಕು ಅನ್ನೋದನ್ನ ನನ್ನ ಒಂದು ಫೇವ್ರೆಟ್ ಒಂದು ಪೊಯಮ್ ಅಂತಲೇ ಹೇಳ್ಬೋದು. ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು, ಅವರು ಕಲಿಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಸಹ ನನ್ನ ಜೊತೆ ಹಾಡಿ ಮತ್ತು ಕಲೀರಿ, ಮತ್ತು ಇನ್ನು ಕನ್ನಡ ಕಲಿಯುವಂಥ ಆಸಕ್ತಿಯನ್ನು ಬೆಳೆಸ್ಕೊಳ್ಳಿ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಚಾನೆಲ್ ಏನಾದರೂ ನೀವು ಹೊಸದಾಗಿ ನೋಡೋದಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಒತ್ತಿ. ಆಗ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮ್ಮ ಬಳಿಗೆ ಬರುತ್ತದೆ. ಸೊ ಈ ಪದ್ಯಪಾಠದ ಹೆಸರು ಹೂವಾಡಗಿತ್ತಿ. ಅಂದರೆ ಒಂದು ಹೆಂಗಸು ಹೂ ಮಾಡ್ಕೊಂಡು ಯಾವ ರೀತಿ ರಸ್ತೆಗೆ ಬರ್ತಾಳೆ ಮತ್ತು ಯಾವ ಥರ ಹೂಗಳು ತಂದಿರ್ತಾಳೆ, ಅವ್ರ ಬಳಿಲೆ ಯಾವ ಹೂಗಳಿದೆ ಅನ್ನೋ ಒಂದು ವಿವರಣೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಬನ್ನಿ ಸ್ನೇಹಿತರೆ, ಇದು ಯಾವ ರೀತಿ ಅದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ನಾನು ಮುಂಚೆನೇ ಹೇಳಿದ್ದೀನಿ, ನಾನು ಒಬ್ಬ ಸಿಂಗರ್ ಅಲ್ಲ, ಒಬ್ಬ ಶಿಕ್ಷಕಿ. ಆದರೆ ನನ್ನ ಒಂದು ಪ್ರಯತ್ನ ಏನಂದರೆ ಎಲ್ಲರೂ ಕಲಿಬೇಕು, ಕನ್ನಡನ ಭಾಷೆನ ಎಲ್ಲರೂ ಕಲಿಬೇಕು, ಅವರಲ್ಲಿ ಆಸಕ್ತಿ ಬೆಳಿಬೇಕು, ಕಷ್ಟ ಅನ್ನಬಾರ್ದು, ಸುಲಭವಾಗಿ ಕಲಿಬೇಕನ್ನೋ ಉದ್ದೇಶದಿಂದನೇ ನಾನು ಪದ್ಯಗಳನ್ನ ಹಾಡ್ತಾ ಎಂಕರೇಜ್ ಮಾಡ್ತಾಯಿದ್ದೀನಿ. ನೀವು ಸಹ ನನಗೂ ಸಬ್ಸ್ಕ್ರೈಬ್ ಮೂಲಕ, ಕಮೆಂಟ್ಸ್ ಮೂಲಕ, ಲೈಕ್ಸ್ ಮೂಲಕ ನನಗೂ ಸಹ ನೀವು ಎಂಕರೇಜ್ಮೆಂಟ್ ಕೊಡಬೇಕು ಅನ್ನೋದನ್ನು ನಿಮ್ಮಿಂದ ನಾನು ಆಶಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹಾಡೋಣ. ನನ್ನ ಜೊತೆ ನೀವು ಸಹ ಆ್ಯಕ್ಷನ್ ಮಾಡ್ಬೋದು, ನಿಮ್ಮ ಮಕ್ಕಳಿಗೆ ಕೊಡ್ಬೋದು. ಹೂವನ್ನು ಮಾರುತ್ತಾ ಹೂವಾಡೆಗಿತ್ತಿ ಹಾಡುತ್ತಾ ಬರುತ್ತಿಹಳು, ಹೂವನ್ನು ಮಾರುತ್ತಾ ಹೂವಾಡೆಗಿತ್ತಿ ಹಾಡುತ್ತಾ ಬರುತ್ತಿದಳು, ಘಮ ಘಮ ಹೂಗಳು ಬೇಕೆ ಎನ್ನುತ್ತ ಹಾಡುತ್ತಾ ಬರುತ್ತಿಹಳು, ಹೂವನ್ನು ಮಾರುತ್ತಾ ಹೂವಾಡೆಗಿತ್ತಿ ಹಾಡುತ್ತಾ ಬರುತ್ತಿಹಳು, ಘಮ ಘಮ ಹೂಗಳು ಬೇಕೆ ಎನ್ನುತ್ತ ಹಾಡುತ್ತಾ ಬರುತ್ತಿಹಳು, ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ, ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ, ಹಾಕಿ ಕಟ್ಟಿರುವೆ ಬೇಕೆ ಎನ್ನುತ್ತ ಹಾಡುತ್ತಾ ಬರುತ್ತಿಹಳು, ಹಸುರಿನ ಮರುಗ ಹಾಕಿ ಕಟ್ಟಿ ಬೇಗೆ ಎನ್ನುತ್ತ ಹಾಡುತ್ತಾ ಬರುತ್ತಿಹಳು, ಕಂಪನು ಚೆಲ್ಲುವ ಕೆಂಪು ಗುಲಾಬಿ ಅರಳಿದ ಹೊಸ ಕಮಲ, ಬಿಳುಪಿನ ಜಾಜಿ ಹಳದಿಯ ಜಾಜಿ ಅರಳಿದ ಬಿಳಿ ಕಮಲ, ಕಂಪನು ಚೆಲ್ಲುವ ಕೆಂಪು ಗುಲಾಬಿ ಅರಳಿದ ಹೊಸ ಕಮಲ, ಬಿಳುಪಿನ ಜಾಜಿ ಹಳದಿಯ ಜಾಜಿ ಅರಳಿದ ಹೊಸ ಸೇವಂತಿಗೆ ಹೊಸ ಇರುವಂತಿಗೆ ಅರಸಿನ ತಾಳೆ ಇದೆ, ಅಚ್ಚ ಮಲ್ಲೆಯಲ್ಲಿ ಪಚ್ಚೆ ತೆನೆಗಳು ಸೇರಿದ ಮಾಲೆ ಇದೆ, ಅಚ್ಚೆ ಮಲ್ಲೆಯಲ್ಲಿ ಪಚ್ಚೆ ತೆನೆಗಳು ಸೇರಿದ ಮಾಲೆ ಇದೆ, ಬಗೆ ಬಗೆ ಹೂಗಳು ಬೇಕೆ ಎನ್ನುತ್ತ ಹಾಡುತ್ತಾ ಬರುತ್ತಿಹಳು, ಹೂವನ್ನು ಮಾರುತ್ತಾ ಹೂವಾಡೆಗಿತ್ತಿ ಹಾಡುತ್ತಾ ಬರುತ್ತಿಹಳು, ಬಗೆ ಬಗೆ ಹೂಗಳು ಬೇಕೆ ಎನ್ನುತ್ತ ಹಾಡುತ್ತಾ ಬರುತ್ತಿಹಳು.
ಸ್ನೇಹಿತರೆ, ಈ ಪದ್ಯ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ನೀವು ಸಹ ಇದನ್ನು ಕಲೀರಿ, ನಿಮ್ಮ ಮಕ್ಕಳಿಗೂ ಹೇಳ್ಕೊಡಿರಿ. ಮತ್ತು ಕನ್ನಡ ಕಲಿಬೇಕನ್ನೋದ್ರು ಖಂಡಿತ ಇದನ್ನು ಪ್ರಯತ್ನ ಪಡಿ. ಇಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡೋದಕ್ಕೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದೇ ರೀತಿಯಾಗಿ ಹೆಚ್ಚಾಗಿ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.